हाय, माई सेल्फ नागराज करिगर, जे टी ओ गवर्नमेंट आई टी ऐ रिपनपेटे। नानिवत्तु ई वंदु वीडियो मुखांतर साकष्टु आई टी ऐ आकांक्षिगळिगे मत्ते हागे पोषकरिगे वंदु आई टी ऐ बग्गे वंदु विषयवन्न समग्रवाद विषयवन्न तिळिसिकोडबेकु अंत हेळि नानिवत्तु ई वीडियो मूलक प्रयत्न माड्ता इद्दीनि। मोदलनेयदागि ITI इंडस्ट्रियल ट्रेनिंग इंस्टिट्यूट अंत हेळ्तीवि, सरकारी कैगारिका तरबेती संस्थेगळु अंत इदावे। सो इल्लि ई इंडस्ट्रियल ट्रेनिंग इंस्टिट्यूट अंद्रे अथवा सरकारी कैगारिका तरबेती संस्थे अंत एनु हेळ्तीवि, ई कैगारिका तरबेती संस्थेगळु अंद्रे ई स्किल्ड पर्सन अन्नु तयार माडतक्कंत गरडि इद्दंगे। सो स्किल्ड पर्सन गळन्नु तयार माडतक्कंत गरडिगळु इद्दंगे। ओंदे ओंदु मातु इदे, वेल्थ आफ् ए नेशन ईज स्किल आफ् इट्स पीपल अंत। वेल्थ आफ् ए नेशन ईज स्किल आफ् इट्स पीपल। यादादरू वन देश ऐन संपद्भरितवागिरबेकु, एला रीतिंदनु अभिवृद्धि आगिरबेकु, चेन्नागिरबेकु अंत हेळिद्रे अदक्के कारण, बहुमुख्यवाद कारण अंत हेळिद्रे आ देशदल्लि इरतक्कंत ई स्किल्ड पर्सन्स गळु, कौशल्य भरित अभ्यर्थिगळु ಅಂತ ಹೇಳಬಹುದು। ಈ ಸ್ಕಿಲ್ಡ್ ಪರ್ಸನ್ ಗಳು ಇದ್ದಾಗಲೇ ದೇಶ ಸಮಗ್ರ ರೀತಿಯಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಅಂತ ಹೇಳ್ತೀವಿ। ಅದನ್ನೇ ನಾವಿಲ್ಲಿ ವೆಲ್ತ್ ಆಫ್ ಎ ನೇಷನ್ ಈಸ್ ಸ್ಕಿಲ್ ಆಫ್ ಇಟ್ಸ್ ಪೀಪಲ್ ಅಂತ ಹೇಳ್ತೀವಿ। ಒಂದು ಕಾಲದಲ್ಲಿ ಇತ್ತು ಏನಪ್ಪ ಅಂತ ಹೇಳಿದ್ರೆ ರೈತ ಈ ದೇಶದ ಬೆನ್ನೆಲುಬು ಅಂತ। ಎಸ್, ಹೌದು, ಹಾಗೆಯೇ ಈ ನಮ್ಮ ಸ್ಕಿಲ್ಡ್ ಪರ್ಸನ್ಗಳು ಕೂಡ ಈ ದೇಶದ ಬೆನ್ನೆಲುಬುಗಳೇ ಆಗಿರ್ತಾರೆ। ಸೊ ಹೇಗೆ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಇಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತೇನೆ। ಸೊ ITI ಸೇರೋದ್ರಿಂದ ಮೊದಲನೇದಾಗಿ ಏನಾಗುತ್ತೆ, ಮನುಷ್ಯ ಏನಾಗ್ತಾನೆ ಅಂದರೆ ಒಂದಲ್ಲ ಅಂದರೆ ನೂರಾರು ರೀತಿಯ ಸ್ಕಿಲ್ಗಳನ್ನು ಕಲಿತಾನೆ, ನೂರಾರು ರೀತಿಯ ಕೌಶಲ್ಯಗಳನ್ನು ಕಲಿಯೋದಕ್ಕೆ ಅವಕಾಶಗಳಿದ್ದಾವೆ। ಒಂದೊಂದಷ್ಟು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ ಸ್ಕಿಲ್ಸ್ ಅಂದರೆ ಏನು ಹಾಗಾದರೆ ಅಂತ ಒಂದಿಷ್ಟು ಎಕ್ಸಾಂಪಲ್ ಹೇಳಬೇಕು ಅಂದರೆ ಈ ಹೌಸ್ ವೈರಿಂಗ್, ಮನೆಗಳಿಗೆ ವೈರಿಂಗ್ ಮಾಡ್ತಕ್ಕಂಥ ಕೆಲಸ, ಅದೇ ರೀತಿ ಮೋಟಾರ್ ವೈಂಡಿಂಗ್ ಮಾಡ್ತಕ್ಕಂಥ ಕೆಲಸ, ಕೆಲವೊಂದು ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ಏನಿರ್ತವೆ ದಿನನಿತ್ಯ ಗೃಹ ಬಳಕೆಯಾಗಿರ್ತಕ್ಕಂಥ ಮಿಕ್ಸರ್, ಗ್ರೈಂಡರ್, ಐರನ್ ಬಾಕ್ಸ್, ಫ್ಯಾನ್ ಎಟ್ಸೆಟ್ರಾ, ಈ ಥರದ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ಗಳನ್ನು ರಿಪೇರಿ ಮಾಡ್ತಕ್ಕಂಥದ್ದು, ಟ್ರಾನ್ಸ್ಫಾರ್ಮರ್ಗಳನ್ನು ವೈಂಡಿಂಗ್ ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಪ್ಯಾನಲ್ ಬೋರ್ಡ್ಗಳನ್ನು ವೈರಿಂಗ್ ಮಾಡ್ತದ್ದು, ವೆಲ್ಡಿಂಗ್ ಮಾಡ್ತಕ್ಕಂಥದ್ದು, ಕೆಲವೊಂದು ಏನು ಅಲ್ಮೇರಾ ಅದ ಅಲ್ಮೇರಾ ಥರದ ಇಕ್ವಿಪ್ಮೆಂಟ್ಸ್ಗಳು ಬರ್ತವೆ ಆ ಥರದ್ದೆಲ್ಲ ಫಿಕ್ಸ್ ಫಿಟ್ಟಿಂಗ್ಸ್ ಮಾಡ್ತಕ್ಕಂಥದ್ದು, ಹೀಗೆ ಒಂದಲ್ಲ ಅಂದರೆ ಸಾವಿರಾರು ಥರದ ಸ್ಕಿಲ್ಗಳಿದ್ದಾವೆ। ಆ ಥರದ ಸಾಕಷ್ಟು ಸ್ಕಿಲ್ಗಳನ್ನು 2 ವರ್ಷದಲ್ಲಿ ಈ ನಮ್ಮ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಕಲಿಸ್ಕೊಡ್ಲಾಗ್ತದೆ। ಅದರಿಂದಾಗಿ ಅವರೇನು ಮಾಡ್ತಾರೆ ಅಂತೇಳಿದರೆ ಸಾಕಷ್ಟು ವಿದ್ಯಾರ್ಥಿಗಳು ITI ಮುಗಿತಿದ್ದ ಹಾಗೇ ಸ್ವಂತ ಉದ್ಯೋಗಗಳನ್ನು ಕಂಡುಕೊಳ್ತಾರೆ, ಅಂದರೆ ಸ್ವಯಂ ಉದ್ಯೋಗ ಮಾಡ್ತಾರೆ, ಸ್ವಂತ ಅವರೇ ದುಡಿಮೆ ಮಾಡೋದಕ್ಕೆ ಶುರು ಮಾಡ್ತಾರೆ, ಕೆಲವರು ಮನೆ ವೈರಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರು ಮೋಟ್ರ್ ವೈಂಡಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರು ಟ್ರಾನ್ಸ್ಫಾರ್ಮರ್ ವೈಂಡಿಂಗ್ಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರು ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ಗಳನ್ನು ರಿಪೇರಿ ಮಾಡೋವಂಥ ಶಾಪ್ಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾರೆ, ಹೀಗೆ ಒಂದಲ್ಲ ಅಂದರೆ 10 ಹಲವು ರೀತಿಯಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರು ಈ ಇಂಡಸ್ಟ್ರಿಯಲ್ ಕಡೆಗೆ ಹೋಗಿ ಕೆಲಸವನ್ನು ಹುಡ್ಕೊಳ್ತಾರೆ, ಅಲ್ಲಿ ಸಾಕಷ್ಟು ಅಪಾರ್ಚುನಿಟೀಸ್ ಇದೆ। ಇತ್ತೀಚಿನ ದಿನಗಳಲ್ಲಿ ಇಂಡಸ್ಟ್ರಿಯಲಿ ಡೆವಲಪ್ಮೆಂಟ್ ಇರೋದರಿಂದ ITI ಮಾಡಿರ್ತಕ್ಕಂಥವ್ರಿಗೆ ಸಾಕಷ್ಟು ಉದ್ಯೋಗ ಅವಕಾಶಗಳಿದ್ದಾವೆ। ಸೊ ಅಂತಲ್ಲಿ ಹೋಗಿ ಕೆಲಸವನ್ನು ಕಡಿಮೆ ಕಡಿಮೆ ಅಂದ್ರೂ 15-20 ಸಾವಿರ ರೂಪಾಯಿಗೆ ಅಂತರೂ ಸಂಬಳಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ। ಸೊ ಆ ಥರದ ಒಂದು ಉದ್ಯೋಗ ಅವಕಾಶಗಳಿದ್ದಾವೆ। ಸಾಲದು ಅಂತೇಳಿ ಈ ಕಂಪ್ಲೀಷನ್ ಆದಮೇಲೆ ಬ್ಯಾಂಕಿನಿಂದ ಒಂದು ಸ್ವಂತ ಉದ್ಯೋಗ ಮಾಡೋದಕ್ಕೆ ಲೋನ್ ಫೆಸಿಲಿಟಿಗಳಿದ್ದಾವೆ, ಲೋನ್ಗಳನ್ನು ತಗೊಂಡು ಅವರು ಸ್ವಯಂ ಉದ್ಯೋಗವನ್ನು ಮಾಡ್ತಕ್ಕಂಥದ್ದು, ತಾವೇ ಓನ್ ಸೆಕ್ಟರ್ಗಳನ್ನು ಹೊಂದುವಂಥ ಕೆಲಸ ಕೂಡ ಈ ITI ಮಾಡೋರಿಗೆ ಬಹಳಷ್ಟು ಇದೆ। ಅದೇ ಅದಲ್ಲದೇ ಸಾಕಷ್ಟು ಕಂಪನಿಗಳಿದ್ದಾವೆ, KPTCL, KEB ಅಂತ ಏನು ಹೇಳ್ತೀರಿ, ಸೊ KSRTC, ಇಂಥಲ್ಲಿ ಎಲ್ಲ ಕಡೆಗೂ ITI ಮಾಡಿದವರಿಗೆ ಸಾಕಷ್ಟು ಉದ್ಯೋಗ ಅವಕಾಶಗಳಿದ್ದಾವೆ। ಹಾಗೆ ಸಾಕಷ್ಟು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಕಂಪನಿಗಳು ಬರ್ತವೆ, ಫ್ಯಾಕ್ಟರಿಗಳು ಬರ್ತವೆ, BHEL, BEML ಆ ಥರ ಸಾಕಷ್ಟು ಹೊರಗಡೆ ದೇಶದಿಂದ ಬಂದು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಸಾಕಷ್ಟು ಕೈಗಾರಿಕೆಗಳು ಓಪನ್ ಆಗಿದ್ದಾವೆ। ಅಂಥ ಕಡೆ ಎಲ್ಲ ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳು,
ಒಂದೇ ಮಾತಲ್ಲಿ ಹೇಳಬೇಕಂತ ಹೇಳಿದರೆ ITIನ ಉದ್ಯೋಗ ಸೃಷ್ಟಿಯಾದತ್ತು ಇನ್ನು ಆದಷ್ಟು ಇನ್ನು ಯಾವುದೇ ಕ್ವಾಲಿಫಿಕೇಷನ್ಗಳಿಗೆ ಉದ್ಯೋಗ ಸೃಷ್ಟಿ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಉದ್ಯೋಗ ಸೃಷ್ಟಿಗಳು ದಿನನಿತ್ಯ ಇರ್ತವೆ. ಯಾವ ಕ್ವಾಲಿಫಿಕೇಷನ್ಗಳಿಗೆ ಜಾಬ್ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ITI ಓದಿಂಥವ್ರಿಗೆ ಯಾವುದೇ ಟ್ರೇಡ್ ಇರ್ಬೋದು, ಅದು ಯಾವುದೇ ಥರದ ಟ್ರೇಡ್ ಇರಲಿ, ಕೆಲವೊಂದು ಪಾಪ್ಯುಲರ್ ಟ್ರೇಡ್ಗಳಿದ್ದಾವೆ ಆದಷ್ಟು ಎಲ್ಲ ಕಡೆಗೂ ಅವೈಲೇಬಿಲಿಟಿ ಇರ್ತದೆ. ಅಂಥ ಪಾಪ್ಯುಲರ್ ಟ್ರೇಡ್ಗಳು ಏನಿದೆ ಅದರಲ್ಲಂತೂ ಮಾಡಿ ಓದಿರೋಂಥವ್ರಿಗೆ 2 ವರ್ಷ ITI ಮಾಡಿದಂಥದ್ದು ಖಂಡಿತ ಜಾಬ್ಗೆ ಹೋಗೇ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಅವರು ಖಾಲಿ ಇರೋದಿಲ್ಲ. ಅಲ್ಲಿ ITIನನ್ನು ಅವನು ಕರೆಕ್ಟಾಗಿ ಶ್ರಮ ವಹಿಸಿ ಮಾಡಬೇಕಷ್ಟೇ, ಒಂದು ಶ್ರಮ ಹಾಕಬೇಕು ಅಲ್ಲಿ ಸ್ಟಾರ್ಟಿಂಗ್ 2 ವರ್ಷದಲ್ಲಿ ಒಂದು ಒಳ್ಳೆಯ ಎಫರ್ಟನ್ನು ಹಾಕಿ ಅವನು ITIನನ್ನು ಓದಬೇಕು, ಕಲಿಬೇಕು, ಅಲ್ಲಿ ಇರ್ತಕ್ಕಂಥ ಸ್ಕಿಲ್ಗಳನ್ನು ಅಕ್ವೈರ್ ಮಾಡಬೇಕು. ಸೊ ಆ ರೀತಿ ಮಾಡಿರ್ತಕ್ಕಂಥ ಸ್ಕಿಲ್ ಅಕ್ವೈರ್ ಮಾಡಿರ್ತಕ್ಕಂಥ ಸ್ಕಿಲ್ಡ್ ಪರ್ಸನಿಗೆ ಮಾತ್ರ ಈ ಜಗತ್ತಿನಲ್ಲಿ ಎಲ್ಲ ಕಡೆಗೂ ವ್ಯಾಲ್ಯೂ ಇದ್ದೇ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಅಂಥದ್ದು ಒಂದು ITIಗಳ ಬಗ್ಗೆ ಬಹಳಷ್ಟು ಜನ ಗೊತ್ತಿರೋದಿಲ್ಲ. ಸೊ ಅಂಥ ಒಂದು ಪ್ರಯತ್ನ ಇಲ್ಲಿ ಎಲ್ಲರಿಗೂ ITI ಬಗ್ಗೆ ತಿಳಿಸ್ಕೊಡುವಂಥ ಪ್ರಯತ್ನನ ನಾನು ಈ ಒಂದು ಸೆಷನ್ನಲ್ಲಿ ಪ್ರಯತ್ನ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಪ್ಲೇಸ್ ಎ ವೈಟಲ್ ರೋಲ್ ಇನ್ ಎಕಾನಮಿ ಆಫ್ ದ ಕಂಟ್ರಿ ಅಂತ ಹೇಳ್ತೀವಿ ನಾವು. ಏನು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಇವು ಒಂದು ವೈಟಲ್ ರೋಲನ್ನೇ ಇಲ್ಲಿ ನಾವು ಪ್ಲೇ ಮಾಡ್ತಾಯಿದ್ದೇವೆ ಅಂತ ಹೇಳ್ಬೋದು. ಸೊ ಇಂಥ ವೈಟಲ್ ರೋಲ್ಗಳಲ್ಲಿ ಈ ITIಗಳು ಕೂಡ ಒಂದಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದರಲ್ಲೂ ದೇಶದ ಎಕನಾಮಿಕಲ್ ರೋಲಲ್ಲಿ ಅಂದರೆ ಅಭಿವೃದ್ಧಿ ಆಗತಕ್ಕಂಥ ಪಥದಲ್ಲಿ ಈ ಇಂಡಸ್ಟ್ರಿಯಲ್ ಟ್ರೈನಿಂಗ್ನ ಪಾತ್ರ ಭಾಳನೇ ಇದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಇನ್ ಟರ್ಮ್ಸ್ ಆಫ್ ಪ್ರೊವೈಡಿಂಗ್ ಸ್ಕಿಲ್ಡ್ ಮ್ಯಾನ್ ಪವರ್ ಅಂತ ಹೇಳ್ತೀವಿ. ಅಂದರೆ ಏನು ಸ್ಕಿಲ್ಡ್ ಮ್ಯಾನ್ ಪವರನ್ನು ನಾವು ಕೊಡೋದಿದೆಯಲ್ಲ ಈ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಿಂದ ಆಗ್ತಾ ಇದೆ ಅದು. ಅಂಥ ಸ್ಕಿಲ್ಡ್ ಪರ್ಸನ್ಗಳನ್ನು ಈ ದೇಶಕ್ಕೆ ಕೊಡೋದು ಸಹ ಮೂಲಕ ನಾವೇನು ಮಾಡ್ತಾ ಇದ್ದೀವಿ ಅಂತೇಳಿದ್ರೆ ಒಂದು ದೇಶದ ಅಭಿವೃದ್ಧಿಗಾಗಿ ನಾವು ಇಂಡೈರೆಕ್ಟಾಗಿ ಆದ್ರೂ ಅಥವಾ ಡೈರೆಕ್ಟಾಗಿ ಅದನ್ನು ನಾವು ಶ್ರಮ ವಹಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಏನು ITI ಇದು ಯಾವ ರೀತಿ ನಡೀತಾ ಇದೆ, ಇಲ್ಲಿ ಇಲ್ಲಿ ನಡೀತಕ್ಕಂಥ ಕೋರ್ಸ್ಗಳು ಹೇಗಿದೆ, ಇಲ್ಲಿ ತರಬೇತಿ ಹೇಗಾಗುತ್ತೆ, ಸರ್ಟಿಫಿಕೇಷನ್ ಹೇಗಾಗುತ್ತೆ ಅಂತ ಒಂದು ಸ್ವಲ್ಪ ಮಾಹಿತಿಯನ್ನು ಇಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ದ ಡೈರೆಕ್ಟರೇಟ್ ಜನರಲ್ ಆಫ್ ಟ್ರೈನಿಂಗ್ DGT ನ್ಯೂ ಡೆಲ್ಲಿ, ಅದು ಈ ಒಂದು ಡೈರೆಕ್ಟ್ DGT ಎಲ್ಲಿದೆ, ನ್ಯೂ ಡೆಲ್ಲಿನಲ್ಲಿದೆ. ಸೊ ಕಮ್ಸ್ ಅಂಡರ್ ದಿ ಮಿನಿಸ್ಟ್ರಿ ಆಫ್ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಂಡ್ ಎಂಟರ್ಪ್ರಿನರ್ಶಿಪ್, MSDE ಅಂತ ಶಾರ್ಟ್ ಆಗಿ ಹೇಳ್ತೀವಿ. ಇದರ ಒಂದು ಅಂಡರ್ನಲ್ಲಿ ಬರ್ತದೆ. ಹಾಗೆಯೇ ಆಫರ್ಸ್ ಎ ರೇಂಜ್ ಆಫ್ ವೊಕೇಶನಲ್ ಟ್ರೇಡ್ಸ್ ಇನ್ ಡಿಫ್ರೆಂಟ್ ಸೆಕ್ಟರ್ಸ್ ಬೇಸ್ಡ್ ಆನ್ ಎಕಾನಮಿ ಆರ್ ಲೇಬರ್ ಮಾರ್ಕೆಟ್ ಅಂತ. ಏನು ನಮ್ಮ ಹೊರಗಡೆ ಏನು ಲೇಬರ್ ಮಾರ್ಕೆಟ್ ಯಾವ ರೀತಿ ಇದೆ ಅದಕ್ಕೆ ಅನುಗುಣವಾಗಿ ನಾವಿಲ್ಲಿ ಸ್ಕಿಲ್ಲನ್ನು ಹುಡುಗರಿಗೆ ಕೊಡೋದ್ರ ಮುಖಾಂತರ, ಒಂದು ಸುಮ್ಮನೆ ಸ್ಕಿಲ್ಡ್ ಮ್ಯಾನ್ ಪವರ್ಗಳನ್ನು ರೆಡಿ ಮಾಡೋದ್ರ ಮುಖಾಂತರ ಈ ಒಂದು ಏನಿದೆ ಇದು ಕೆಲಸ ಮಾಡ್ತದೆ. ದ ವೊಕೇಶನಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಆರ್ ಡೆಲಿವರ್ಡ್ ಅಂಡರ್ ದಿಸ್ ಏಜಿಸ್ ಆಫ್ ನ್ಯಾಷನಲ್ ಕೌನ್ಸಿಲ್ ಆಫ್ ವೊಕೇಶನಲ್ ಟ್ರೈನಿಂಗ್ NCVT ಅಂತ ಹೇಳ್ತೀವಿ. ಏನು ಈ DGT ಮಿನಿಸ್ಟ್ರಿ ಆಫ್ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಂಡ್ ಎಂಟರ್ಪ್ರಿನರ್ಶಿಪ್ ಅಂತ ಏನು ಹೇಳ್ತೀವಿ, ಇದರ ಅಂಡರ್ನೊಳಗಡೆ ನ್ಯಾಷನಲ್ ಕೌನ್ಸಿಲ್ ಆಫ್ ವೊಕೇಶನಲ್ ಟ್ರೈನಿಂಗ್ NCVT ಅಂತಕ್ಕಂಥದ್ದು ಒಂದು ಏಜಿಸ್ ಇದೆ. ಈ ಏಜಿಸ್ ಮುಖಾಂತರ ಈ ಥರದ ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮ್ಗಳು ತರಬೇತಿ ನೀಡತಕ್ಕಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸೊ ಕ್ರಾಫ್ಟ್ಸ್ಮನ್ ಟ್ರೈನಿಂಗ್ ಸ್ಕೀಮ್ ಅಂತಕ್ಕಂಥದ್ದು ಒಂದು, ಅದನ್ನೇ ನಾವಿಲ್ಲಿ ITI ಅಂತ ಏನು ಹೇಳ್ತೀವಿ, ದಿಸ್ ಇಸ್ ಎ CTS ಅಂತ, ಅಂದರೆ ಕ್ರಾಫ್ಟ್ಸ್ಮನ್ ಟ್ರೈನಿಂಗ್ ಸ್ಕೀಮ್ ಅಂತ ಹೇಳ್ತೀವಿ. ಆ್ಯಂಡ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಸ್ಕೀಮ್ ಅಂತ ಕೂಡ ಬರುತ್ತೆ. 2 ವರ್ಷ ITI ಕಂಪ್ಲೀಟ್ ಆಗಿದ ಮೇಲೆ 1 ವರ್ಷ ಅಥವಾ 1 ವರ್ಷದ ITI ಮಾಡಿದವರಿಗೆ 2 ವರ್ಷದ ATS ಕೋರ್ಸ್ಗಳು ಅವೈಲೇಬಲ್ ಇರ್ತವೆ. ಆ್ಯಂಡ್ 2 ಪಾಯಿನಿಯರ್ ಪ್ರೋಗ್ರಾಮ್ಸ್ ಆಫ್ NCVT ಫಾರ್ ದಿ ಪ್ರೊಪಿಗೇಟರ್ ವೊಕೇಶನಲ್ ಟ್ರೈನಿಂಗ್. ಇವು ಈ 2 ಥರದ ಏನು ಟ್ರೈನಿಂಗ್ಗಳಿದ್ದಾವೆ, ಏನು CTS ಆ್ಯಂಡ್ ATS ಅಂತೇಳಿ ಈ NCVT ಅಂಡರ್ನಲ್ಲಿ ನೀಡ್ತಕ್ಕಂಥ ಈ ಕೋರ್ಸ್ಗಳಾಗಿದ್ದಾವೆ. ಇವು ಇದರ ಅಂಡರ್ನಲ್ಲೇ ಬರ್ತಕ್ಕಂಥದ್ದು ಇವು ITI ಕೋರ್ಸ್ಗಳಂದರೆ ಅದರ NCVTನಲ್ಲಿ ಬರ್ತಕ್ಕಂಥದ್ದು. ಸೊ ಟೋಟಲ್ ನಂಬರ್ ಆಫ್ ITIs ಇನ್ ಇಂಡಿಯಾ ಆ್ಯಸ್ ಆನ್ ಟುಡೇ ಅಂತ ಹೇಳಬೇಕು ಅಂತ ಹೇಳಿದ್ರೆ ನಿಯರ್ಲಿ 15,000 ITI ಕಾಲೇಜ್ಗಳು ಆಲ್ ಓವರ್ ಇಂಡಿಯಾದಲ್ಲಿ ಇದ್ದಾವೆ. ಅವು ಗೌರ್ಮೆಂಟ್ ಇರ್ಬೋದು ಮತ್ತು ಪ್ರೈವೇಟ್ ಇರ್ಬೋದು. ಐ ಥಿಂಕ್ ನಿಯರ್ಲಿ 3,000 ಗೌರ್ಮೆಂಟ್ ITIs ಇದ್ದರೆ ರಿಮೈನಿಂಗ್ 12,000 ಪ್ರೈವೇಟ್ ITIsಗಳಿದ್ದಾವೆ. ದೇ ಆರ್ ಗಿವಿಂಗ್ ಟ್ರೈನಿಂಗ್ ಅಬೌಟ್ 132 ಟ್ರೇಡ್ಸ್, ಆಲ್ಮೋಸ್ಟ್ 132 ಟ್ರೇಡ್ಗಳು, 130-140 ಅಂತಲೇ ಹೇಳ್ತೀವಿ ಸಮಯದಲ್ಲಿ. ಸೊ ಅಷ್ಟು ವೆರೈಟೀಸ್ ಆಫ್ ಟ್ರೇಡ್ಸ್ಗಳಿದ್ದಾವೆ ITIನಲ್ಲಿ. ನಾವು ಯಾರಾದರೂ ಕೇಳಿದ್ರೆ 1, 2, 3, 5, 10 ಹೇಳಿದರೆ ಹೆಚ್ಚಾಯಿತು, ಬಟ್
ಹಾಗಿಲ್ಲ, ಇದು ಇದು ಬಹಳ ದೊಡ್ಡದಾದಂಥ ಒಂದು ತರಬೇತಿ ಸಂಸ್ಥೆ. ಇದೊಂದು ಇದು ಒಂದು ಏನಿದೆ, ಈ ಒಂದು ಏಜಿಸ್ ಅನ್ನೋದು, ಎನ್ ಸಿ ಯು ಟಿ ಅನ್ನೋದು, ಇದು ಬೃಹದಾಕಾರವಾಗಿ ಬೆಳೆದಿರ್ತಕ್ಕಂಥದ್ದು. ದೇಶಾದ್ಯಂತ ಬೃಹದಾಕಾರವಾಗಿ ಬೆಳೆದು ಅಲ್ಲಿ ಸಾಕಷ್ಟು ಥರದ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳನ್ನು ಹೊಂದಿ ಅಳವಡಿಸ್ಕೊಂಡು ಸಾಕಷ್ಟು ರೀತಿಯಲ್ಲಿ ತರಬೇತಿಯನ್ನು ಕೊಡ್ತಾ ಇದೆ. ಸೊ ಅದರ ಅಂಡರ್ನಲ್ಲೇ ನಮ್ಮ ಐ ಟಿ ಐಗಳು ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ಇಲ್ಲಿ ಸುಮಾರು 132 ಟ್ರೇಡ್ಗಳಲ್ಲಿ ನಾವು ಇಲ್ಲಿ ತರಬೇತಿಯನ್ನು, ಅದರಲ್ಲಿ ಇಂಜಿನಿಯರಿಂಗ್ ಟ್ರೇಡ್ಸು ಮತ್ತು ನಾನ್ ಇಂಜಿನಿಯರಿಂಗ್ ಟ್ರೇಡ್ ಅಂತ ಡಿವೈಡ್ ಆಗುತ್ತೆ. ಎರಡು ಥರದ ಕೋರ್ಸ್ಗಳು ಇಲ್ಲಿ, ಅದರಲ್ಲಿ 1 ವರ್ಷದ ಕೋರ್ಸ್ಗಳಿದೆ, 2 ವರ್ಷದ ಕೋರ್ಸ್ಗಳಿದ್ದಾವೆ. ಕೆಲವೊಂದಿಷ್ಟು 6 ಮಂತ್ ಕೋರ್ಸ್ಗಳು ಇತ್ತೀಚೆಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿದೆ. ಇನ್ನು ಕೆಲವು ಶಾರ್ಟ್ ಟರ್ಮ್ ಕೋರ್ಸಸ್ಗಳು ಕೂಡ ಬರ್ತದೆ. ಸೊ ಅವನ್ನು ಕೂಡ ನೀವು ಇಲ್ಲಿ ಕಲಿಯಬಹುದು, ಅದರಲ್ಲೂ ಕೂಡ ತರಬೇತಿ ಹೊಂದ್ಬೋದಾಗಿದೆ. ಆ್ಯಂಡ್ ದ ಮಿನಿಮಮ್ ಎಲಿಜಿಬಿಲಿಟಿ ಫಾರ್ ಅಡ್ಮಿಷನ್ ಇನ್ ಐ ಟಿ ಐಸ್ ನೋಡೋದಾದರೆ 8th, 10th, 2nd PU ಈ ಥರದ 8th ಪಾಸ್ ಆದವರೆಗೂ ಕೂಡ ಕೆಲವೊಂದು ಟ್ರೇಡ್ಗಳಲ್ಲಿ ನಮ್ಮಲ್ಲಿ ಐ ಟಿ ಐಗಳಲ್ಲಿ ಪ್ರವೇಶವನ್ನು ತಗೊಳ್ತಾರೆ, ಅಡ್ಮಿಷನ್ ತಗೊಳ್ತಾರೆ. ಹಾಗೆ 10th ಆಗಿರೋರಿಗಿದೆ, ಹಾಗೆಯೇ 12th ಪಾಸ್ ಆಗಿರೋರಿಗೆ ಇದ್ದಾವೆ. ಈಗ ಡಿಪೆಂಡಿಂಗ್ ಅಪಾನ್ ದಿ ಟ್ರೇಡ್, ರೆಸ್ಪೆಕ್ಟ್ ಟು ದ ಟ್ರೇಡ್ಸ್ ಆ್ಯಂಡ್ ಅಡ್ಮಿಷನ್ ಪ್ರೋಸೆಸ್ ವಿಲ್ ಬಿ ಹೆಲ್ಡ್ ಇನ್ ಎವ್ರಿ ಇಯರ್ ಇನ್ ಜುಲೈ ಅಂತ ಹೇಳ್ತೀವಿ. ಸೊ ಈ ಕೋವಿಡ್ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಷ್ಟೇ ಬಿಟ್ಟರೆ ಇದ್ರ, ಬಟ್ ನಾರ್ಮಲ್ ಟೈಮ್ ಬಂದುಬಿಟ್ಟು ಏನು SSLC ರಿಸಲ್ಟ್ ಬರುತ್ತೆ, SSLC ಹುಡುಗರು ಎಕ್ಸಾಮ್ ಬರೆದು ರಿಸಲ್ಟ್ ಬರುತ್ತೆ, ರಿಸಲ್ಟ್ ಬರ್ತಿದ್ದ ಹಾಗೆಯೇ ಇದು ಐ ಟಿ ಅಡ್ಮಿಷನ್ಗಳು ಸ್ಟಾರ್ಟ್ ಆಗ್ತವೆ. ಆ ಸಂದರ್ಭದಲ್ಲಿ ಐ ಟಿ SSLC ಪಾಸ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳೇನಿರ್ತಾರೆ, ಆ ವಿದ್ಯಾರ್ಥಿಗಳು ಈ ಐ ಟಿ ಐಗಳಿಗೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಿ ತಮಗೆ ಇಷ್ಟವಾದಿರ್ತಕ್ಕಂಥ ಟ್ರೇಡ್ಗಳಲ್ಲಿ ಪ್ರವೇಶ ಪಡಿಬೋದಾಗಿದೆ. ಸೊ ಸಾಮಾನ್ಯವಾಗಿ ನನಗೆ ಏನೂ ಗೊತ್ತಿಲ್ಲ, ನಾನು ಯಾವ ಟ್ರೇಡಲ್ಲಿ ಪ್ರವೇಶ ಪಡಿಬೋದು ಅಂತ ಅಂತಕ್ಕಂಥದ್ದು ಮೈಂಡಲ್ಲಿದ್ದರೆ ನಾನು ನಿಮಗೆ ಒಂದು ಗೈಡನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ ಇರ್ತದೆ. ಕೆಲವರಿಗೆ ದಿಢೀರ ಒಂದು ರೇಡಿಯೋ ಅದನ್ನು ಬಿಚ್ಚಿ ಏನಾದರೂ ನೋಡಬೇಕು, ಒಂದು ಟಿ ವಿ ಅದನ್ನು ಬಿಚ್ಚಿ ನೋಡೋವಂಥದ್ದು, ಒಂದು ಮೊಬೈಲ್ ಅದನ್ನು ಬಿಚ್ಚಿ ನೋಡೋವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಕ್ಯೂರಿಯಾಸಿಟಿಗಳು ಇರ್ತವೆ. ಇನ್ನು ಕೆಲವರಿಗೆ ಏನಾದರೂ ಒಂದು ಇದನ್ನು ಕಬ್ಬಿಣದ ಐಟಮ್ನನ್ನು ಶೇಪ್ಗಳನ್ನು ಮಾಡೋದು ಏನೋ ಒಂದು ಮಾಡ್ತಿರ್ತಾರೆ, ಅದು ಗೊತ್ತಾಗ್ಬಿಡುತ್ತೆ. ಆಮೇಲೆ ಕೆಲವರಿಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರ್ತದೆ. ಇನ್ನು ಕೆಲವರು ಅವನಲ್ಲಿರೋ ಒಂದು ಕೆಲವೊಂದು ಹ್ಯಾಬಿಟ್ಸ್ಗಳನ್ನು ಪತ್ತೆ ಹಚ್ತಾರೆ, ಪೇರೆಂಟ್ಸ್ಗಳು, ನೇಬರ್ಸ್ಗಳು, ರಿಲೇಟಿವ್ಸು, ಫ್ರೆಂಡ್ಸ್ ಇವರೆಲ್ಲ ಅವನಲ್ಲಿರೋ ಕೆಲವೊಂದು ಆಟಿಟ್ಯೂಡ್ಸ್ಗಳನ್ನು ಪತ್ತೆ ಹಚ್ಬಿಟ್ಟು ಇವನಿಗೆ ಈ ಥರ ಮಾಡಿಸಿದರೆ ಇವನು ಚೆನ್ನಾಗಿ ಬೆಳೀತಾನೆ, ಇವನು ಚೆನ್ನಾಗಿ ಕಲಿತಾನೆ ಅಂತ ಕೇಳ್ತದೆ. ಹಾಗೆ ಆ ಮುಖಾಂತರ ಅಥವಾ ಆಲ್ರೆಡಿ ಮುಂದೆ ಸೀನಿಯರ್ಸ್ಗಳಿರ್ತಾರೆ ಅವರ ಒಂದು ಮಾರ್ಗದರ್ಶನದ ಮುಖಾಂತರ, ಹೀಗೆ 10 ಹಲವು ರೀತಿಯಲ್ಲಿ ನಾವು ಈ ಐ ಟಿ ಐನಲ್ಲಿ ಇರ್ತಕ್ಕಂಥ ಟ್ರೇಡ್ಗಳನ್ನು ನನಗೆ ಸೂಟಬಲ್ ಆಗ್ತಕ್ಕಂಥ ಒಂದು ಟ್ರೇಡನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ 10 ಹಲವು ರೀತಿಯಲ್ಲಿ ಅವಕಾಶಗಳಿರ್ತವೆ ಅಂತ ಹೇಳ್ಬೋದು. ಸೊ ಫ್ರಮ್ 2018-19 ಇಯರ್ ವೈಸ್ ಪ್ಯಾಟರ್ನ್ ವಾಸ್ ಇಂಟ್ರೊಡ್ಯೂಸ್ಡ್ ವಿತ್ 12 ಮಂತ್ಸ್ ಪರ್ ಇಯರ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಇಲ್ಲಿ 2 ವರ್ಷದ ಕೋರ್ಸ್ ಅಂತ ಹೇಳ್ತೀವಿ ಐ ಟಿ ಐ, ಅಥವಾ 1 ವರ್ಷದ ಕೋರ್ಸ್ ಅಂತಿದೆ. ಇಲ್ಲಿ 1 ವರ್ಷ ಅಂದರೆ ಎಸ್ ಡೆಫಿನೆಟ್ಲಿ 12 ತಿಂಗಳ ಕೋರ್ಸೇ ಆಗಿದೆ. 1 ಇಯರ್ ಅಂತ ಹೇಳಿದ್ರೆ ಡೆಫಿನೆಟ್ಲಿ 12 ತಿಂಗಳು. ಈಗ ಬೇರೆ ಕೋರ್ಸ್ಗಳಲ್ಲಿ ಒಂದು ಬೇಸಿಗೆ ರಜಾ ಅದು ಇದು ಅಂತ ಬಂದು ಒಂದು 2 ತಿಂಗಳು 3 ತಿಂಗಳು ವೇಸ್ಟ್ ಆಗಿಬಿಟ್ಟಿರ್ತದೆ. ಬಟ್ 1 ಇಯರ್ ಅಂತ ಹೇಳಿದ್ರೆ ಎಫೆಕ್ಟಿವ್ ಆಗಿ ಒಂದು 9 ಮಂತ್ಸ್ ಮಾತ್ರ ಸಿಗೋದು. ಬಟ್ ಐ ಟಿ ಐನಲ್ಲಿ ಯಾವುದೇ ರೀತಿಯ ರಜೆಗಳಿರೋದಿಲ್ಲ, ಹಾಗಾಗಿ ಪಕ್ಕಾ 12 ಮಂತ್ಸದೇ ಕೋರ್ಸ್ ಇದು. ಇಲ್ಲಿ ನಾವು ಈಗ ಇತ್ತೀಚೆಗೆ 2018-19 ನಾವು ನೋಡೋದಾದರೆ ಇಯರ್ ವೈಸ್ ಪ್ಯಾಟರ್ನಲ್ಲಿ ಇದು ಇಂಟ್ರೊಡ್ಯೂಸ್ ಮಾಡಿದೆ ಐ ಟಿ ಐಗಳನ್ನು. ಅಲ್ಲಿ 1 ಇಯರ್ ಟ್ರೇಡ್ ಇದೆಯಾ, 1 ವರ್ಷ, 2 ವರ್ಷ ಟ್ರೇಡ್ ಇದ್ದರೆ 2 ವರ್ಷ, 1 ವರ್ಷಕ್ಕೊಂದ್ಸರಿ ಎಕ್ಸಾಮ್ ಕೂಡ ಆಗುತ್ತೆ. ಸೊ ಹೀಗೆ ಹಾಗೆ ಇಲ್ಲಿ ಏನಾಗಿದೆ, ಸೊ ಸಿಲೆಬಸ್ ಕೂಡ ಅದೇ ಎಕ್ಸಾಮನ್ನು ಏನು ಮಾಡಿದ್ದಾನೆ ಇಯರ್ ವೈಸ್ಗೆ. ಮೊದಲು ಫಸ್ಟು ಓಲ್ಡ್ ಸಿಲೆಬಸ್ಸು ಇಯರ್ ವೈಸೇ ಇತ್ತು, 2 ಇಯರ್ಸ್ಗೆ ಒನ್ಸ್ ಎಕ್ಸಾಮ್ ಇತ್ತು. ಮಧ್ಯದಲ್ಲಿ ಅದನ್ನು ಸೆಮಿಸ್ಟರ್ ವೈಸ್ ಮಾಡಿದ್ರೆ 2013-14 ಸೆಮಿಸ್ಟರ್ ಇಂಟ್ರೊಡ್ಯೂಸ್ ಆಯಿತು. ಸೆಮಿಸ್ಟರು ಫಸ್ಟ್ ಸೆಮಿಸ್ಟರ್, ಸೆಕೆಂಡ್ ಸೆಮಿಸ್ಟರ್, ಥರ್ಡ್ ಸೆಮಿಸ್ಟರ್, ಫೋರ್ತ್ ಸೆಮಿಸ್ಟರ್ ಅಂತೇಳಿ ಹೀಗೆ 6 ಮಂತಿಗೆ 4 ಸೆಮಿಸ್ಟರ್ನಲ್ಲಿ ನಡೀತಾ ಇತ್ತು. ಅಗೇನು ಎಕ್ಸಾಮ್ ಒಂದು ಸ್ವಲ್ಪ ರಿಸಲ್ಟಿನ ತೊಂದರೆ ಆಗಿದ್ದ ಕಾರಣದಿಂದಾಗಿ ಮತ್ತೆ ಒನ್ಸ್ ಅಗೇನ್ ಅದನ್ನು ಈ ಸೆಮಿಸ್ಟರ್ ಇದನ್ನು ಬಿಟ್ಟು ಇಯರ್ಲಿ ಮಾಡಿದರು. 1 ವರ್ಷಕ್ಕೆ ಒಂದು ಕೋರ್ಸು ಅಂದರೆ 12 ತಿಂಗಳು ಕೋರ್ಸ್ ಮುಗಿತದೆ, ಹಂಗೆ ಒಂದು ಎಕ್ಸಾಮ್ ಮತ್ತೆ 12 ತಿಂಗಳು ಕೋರ್ಸ್ ಮುಗಿತದೆ, ಹಂಗೆ ಮತ್ತೊಂದು ಎಕ್ಸಾಮ್. ಈ ರೀತಿ 2 ಥರ ಎಕ್ಸಾಮ್ಗಳು ಆಗಬೇಕು, ಫಸ್ಟ್ ಇಯರ್ ಎಕ್ಸಾಮ್, ಸೆಕೆಂಡ್ ಇಯರ್ ಎಕ್ಸಾಮ್. ಮೊದಲು ಹಳೆಯ ಪ್ಯಾಟರ್ನಲ್ಲಿ 2 ವರ್ಷಕ್ಕೆ ಒಂದೇ ಎಕ್ಸಾಮ್ ಇತ್ತು, ಮಧ್ಯದಲ್ಲಿ 6 ತಿಂಗಳಿಗೆ ಒಂದರಂತೆ ಎಕ್ಸಾಮ್ ನಡೆದು 6 ತಿಂಗಳಿಗೆ ಒಂದು ಸರಿ OMR ಸೀಟ್ನೊಳಲ್ಲಿ ಏನು ಈ ಮಲ್ಟಿಪಲ್ ಚಾಯ್ಸ್ ಆನ್ಸರ್ಸ್ ಬರ್ತವೆ ಆ ರೀತಿಯಲ್ಲಿ ಪ್ರತಿ ವರ್ಷ ಜುಲೈ ಮತ್ತು ಜನವರಿ ಟೈಮಲ್ಲಿ, ಜುಲೈ ಆಗಸ್ಟು ಜನವರಿ ಫೆಬ್ರವರಿ ಟೈಮಲ್ಲಿ ಎಕ್ಸಾಮ್ಗಳು ನಡೀತಾ ಇದ್ವು. ಪ್ರತಿ 6 ತಿಂಗಳಿಗೆ ಒಂದು ಸರಿ ಎಕ್ಸಾಮ್ ನಡೀತಾ ಇತ್ತು. ಈಗಲೂ ಕೂಡ ಹೆಚ್ಚು ಕಡಿಮೆ 6 ತಿಂಗಳಿಗೆ ಒಂದು ಸರಿನೇ ಎಕ್ಸಾಮ್ ಆದಂಗೆ ಆಗುತ್ತೆ, ಸಪ್ಲಿಮೆಂಟರಿ ಮತ್ತು ರೆಗ್ಯುಲರ್ ಅಂತೇಳಿ. ಬಟ್ ಈಗೇನು ಇಯರ್ ವೈಸ್ ಆಗಿದೆ. ಸೊ ಇಯರ್ ವೈಸ್ ಆಗಿರೋದ್ರಿಂದ ನಮಗೆ
ಒಂದು ವರ್ಷ ಆದಮೇಲೆ ಒಂದು ಎಕ್ಸಾಮು, ಮತ್ತೆ ಒಂದು ವರ್ಷ ಆದಮೇಲೆ ಮತ್ತೆ ಒಂದು ಎಕ್ಸಾಮು. ಒಂದು ವರ್ಷದ ಕೋರ್ಸ್ ಇತ್ತು ಅಂದರೆ ಒಂದು ವರ್ಷ ಮುಗಿದ ತಕ್ಷಣ ಒಂದು ಎಕ್ಸಾಮ್ ನಡೀತದೆ, ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ, ಸರ್ಟಿಫಿಕೇಟ್ ಆಗುತ್ತೆ. ಸೊ ಈ ರೀತಿಯಾದಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಇಲ್ಲಿ. ಸೊ ಈ ಮಧ್ಯದಲ್ಲಿ ಇತ್ತೀಚೆಗೆ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಈ OMR ಶೀಟ್ ಏನು ಮಾಡ್ತಿದ್ವಿ ಆನ್ಸರ್ ಶೀಟ್ ಪ್ಯಾಟರ್ನಲ್ಲಿ, ಅದು ಬಿಟ್ಟು ಬಟ್ ರೀಸೆಂಟ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ CBT ಆನ್ಲೈನ್ ಎಕ್ಸಾಮ್ಸ್ ಆರ್ ಕಂಡಕ್ಟೆಡ್ ಇನ್ January-February 2021 ಅಂತ ಹೇಳ್ತೀವಿ. ಈ ಇದೇ ವರ್ಷ 2021 January-February ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ಗಳನ್ನು ನಡೆದವು IT ಎಲ್ಲ ಥರದ ಹುಡುಗರಿಗೆ, ಫಸ್ಟ್ ಇಯರ್, ಸೆಕೆಂಡ್ ಇಯರ್, 1 ಇಯರ್ ಕೋರ್ಸ್, 2 ಇಯರ್ ಕೋರ್ಸ್ ಎಲ್ಲ ಥರದ ಹುಡುಗರುಗಳಿಗೂ ಏನು ನಡೆದಿದೆ ಇಲ್ಲಿ, ಈ ಒಂದು CBT ಎಕ್ಸಾಮ್ಗಳು ನಡೆದವು ಆನ್ಲೈನ್ ಬೇಸಿಸ್. ಇದು ಆನ್ಲೈನಲ್ಲೇ ಎಕ್ಸಾಮ್ಗಳು ನಡೀತು. ಸೊ ಅಲ್ಲಿ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಆನ್ಸರ್ಗಳನ್ನೇ ಇಟ್ಕೊಂಡು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿದೆ. ಸೊ ಅದರ ರಿಸಲ್ಟ್ ಕೂಡ ಈಗ ಆಲ್ರೆಡಿ ಬಂದಾಗಿದೆ, ಒಳ್ಳೆಯ ರಿಸಲ್ಟ್ ಕೂಡ ನಾವೀಗ ನೋಡ್ತಾ ಇದ್ದೀವಿ. ಎಂಥ ಕೋವಿಡ್ ಕಾಲದಲ್ಲೂ ಕೂಡ ಆನ್ಲೈನ್ ಕ್ಲಾಸಸ್ಗಳನ್ನು ಮಾಡಿ ಸಾಕಷ್ಟು ವಿಷಯಗಳನ್ನು ಹುಡುಗರಿಗೆ ಆನ್ಲೈನ್ ಮುಖಾಂತರನೇ ನೀಡೋದ್ರ ಮುಖಾಂತರ. ಸೊ ಅಗೇನ್ ಇದನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಮಾಡಿಯೂ ಕೂಡ ಒಳ್ಳೆಯ ರಿಸಲ್ಟೇ ಬಂದಿದೆ ITIಗಳಲ್ಲಿ ಅಂತ ಹೇಳ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಮನಗಾಣಬೇಕಾಗತ್ತೆ. ಇಲ್ಲಿ ಒಂದೇನಪ್ಪ ಅಂತೇಳಿದ್ರೆ, ಇಂಜಿನಿಯರಿಂಗ್ ಡ್ರಾಯಿಂಗ್ ಮತ್ತು ಟ್ರೇಡ್ ಪ್ರಾಕ್ಟಿಕಲ್ ಇವು ಮಾತ್ರ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ನಡೆಯಲಿಲ್ಲ. ಬದಲಾಗಿ ಅದಕ್ಕಿಂತ ಪೂರ್ವದಲ್ಲೇ ಇಂಜಿನಿಯರಿಂಗ್ ಡ್ರಾಯಿಂಗ್ ಎಕ್ಸಾಮ್ ಕೂಡ ಆಫ್ಲೈನಲ್ಲಿ, ಅಂದರೆ ಮಾಮೂಲಿ ಪೇಪರ್ನಲ್ಲಿ ಡ್ರಾಯಿಂಗ್ ಮಾಡ್ತಕ್ಕಂಥ ಸಿಸ್ಟಮು, ಆ ಥರದ ಒಂದು ಎಕ್ಸಾಮ್ ನಡೀತು. ಹಾಗೆ ಟ್ರೇಡ್ ಪ್ರಾಕ್ಟಿಕಲ್ಗಳು ಕೈ ಮುಟ್ಟಿ ಮಾಡ್ತಕ್ಕಂಥದ್ದಾಗಿರ್ತದೆ, ಹಾಗಾಗಿ ಅದು ಕೂಡ ಆಫ್ಲೈನಲ್ಲಿ ಕಣ್ಣೆದುರಿಗೇನೆ ಮಾಡ್ತಕ್ಕಂಥ ಎಕ್ಸಾಮಿನೇಷನ್. ಈಗ ಇಂಜಿನಿಯರಿಂಗ್ ಡ್ರಾಯಿಂಗ್ ಮತ್ತು ಟ್ರೇಡ್ ಪ್ರಾಕ್ಟಿಕಲ್ ಹೊರತುಪಡಿಸಿ ಉಳಿದಂತೆ ಏನು ಟ್ರೇಡ್ ಥಿಯರಿ, ವರ್ಕ್ಶಾಪ್ ಕ್ಯಾಲ್ಕುಲೇಷನ್ ಸೈನ್ಸ್, ಎಂಪ್ಲಾಯಬಿಲಿಟಿ ಸ್ಕಿಲ್ ಅಂತ ಏನು ಬರ್ತವೆ, ಈ ಎಲ್ಲ ಸಬ್ಜೆಕ್ಟ್ಗಳನ್ನು ಅಲ್ಲಿ ಏನು ಮಾಡಲಾಗಿದೆ, ಆನ್ಲೈನ್ ಬೇಸಲ್ಲಿ ಎಕ್ಸಾಮ್ CBT ಬೇಸ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಲ್ಲಿ ಮಾಡಿ ಮುಗಿಸಿ ಈ ವರ್ಷ ಆಲ್ರೆಡಿ ರಿಸಲ್ಟ್ ಕೂಡ ಬಂದಾಗಿದೆ. ಸೊ ಆಫ್ಟರ್ ಪಾಸಿಂಗ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ NTC ಅಂತ ಹೇಳ್ತೀವಿ, ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ವಿಲ್ ಬಿ ಇಶ್ಯೂಡ್ ಬೈ DGT ನ್ಯೂ ಡೆಲ್ಲಿ. ನಿಮ್ಗೆ ಒಂದು ವಿಷಯ ಗೊತ್ತಿರಬೇಕು, ಈ ದೇಶಾದ್ಯಂತ ಇರುವ ಎಲ್ಲ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಎಲ್ಲ ಕೈಗಾರಿಕಾ ತರಬೇತಿ ಸಂಸ್ಥೆಗಳಿಗೆ ಆಲ್ಮೋಸ್ಟ್ ಏನು NCVT ಅಂತ ಹೇಳ್ತೀವಿ, ಒಂದು SCVT ಅಂತ ಬರುತ್ತೆ ಅದನ್ನು ಹೊರತುಪಡಿಸಿದರೆ, SCVTಯನ್ನು ಹೊರತುಪಡಿಸಿ NCVT ಅಂತ ಏನು ಹೇಳ್ತೀವಿ, NCVT ಅಂಡರ್ನಲ್ಲಿ ಬರ್ತಕ್ಕಂಥ ಎಲ್ಲ ITI ಕಾಲೇಜುಗಳ ತರಬೇತಿ ಪಡೆದಿರತಕ್ಕಂಥ ಹುಡುಗರು ಎಕ್ಸಾಮ್ ಆದಮೇಲೆ, ಆಫ್ಟರ್ ಪಾಸಿಂಗ್ ಆದಮೇಲೆ ಏನು DGT ನ್ಯೂ ಡೆಲ್ಲಿ ಇದೆ ಅಲ್ಲಿಂದನೇ ಅವರಿಗೆ ಈ ಒಂದು ಸರ್ಟಿಫಿಕೇಟ್ ಕೂಡ ಇಶ್ಯೂ ಆಗುತ್ತೆ. ಒಳ್ಳೆ ಅಥೆಂಟಿಕೇಟೆಡ್ ಅಥೋರೈಸ್ಡ್ ಸರ್ಟಿಫಿಕೇಟ್ ಅಂತ ಹೇಳ್ಬೋದು, ಈಸ್ ಅಥೋರೈಸ್ಡ್ ಆ್ಯಂಡ್ ರೆಕಗ್ನೈಸ್ಡ್ ಇಂಟರ್ನ್ಯಾಷನಲಿ ಅಂತ ಹೇಳ್ತೀವಿ. ನೋಡಿ, ಬರೀ ನಾವು ನಮ್ಮ ದೇಶದಲ್ಲಿ ಅಂತಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವ್ರು ನೀಡ್ತಕ್ಕಂಥ ಸರ್ಟಿಫಿಕೇಟ್ಗೆ ಒಂದು ಒಳ್ಳೆ ವ್ಯಾಲ್ಯೂ ಇದೆ ಅಂತ ಹೇಳ್ಬೋದು DGT ನವರು ನೀಡ್ತಕ್ಕಂಥ ಈ ಸರ್ಟಿಫಿಕೇಟ್ಗೆ. ಸೊ ಇನ್ 2017 ಫಾರ್ ಸಮ್ ಪಾಪ್ಯುಲರ್ ಟ್ರೇಡ್ಸ್ ದೇ ಹ್ಯಾವ್ ಇಂಟ್ರೊಡ್ಯೂಸ್ಡ್ ಆ್ಯಂಡ್ ಇಂಪ್ಲಿಮೆಂಟೆಡ್ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ವರ್ಕ್ NSQF ಅಂತ ಶಾರ್ಟಾಗಿ ಹೇಳ್ತೀವಿ. ಅಂತ NSQF ಫ್ರೇಮ್ವರ್ಕ್, ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ವರ್ಕ್ ಅಂಡರ್ನೊಳಗಡೆ ನಮ್ಮ ITIಗಳಿಗೆ ನಮ್ಮ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಏನು ತರಬೇತಿಯನ್ನು ಪಡೀತಾರೆ, 1 ವರ್ಷದ್ದಿರ್ಬೋದು, 2 ವರ್ಷದ್ದಿರ್ಬೋದು, ಆ ಥರದ ತರಬೇತಿಗಳನ್ನು ಪಡೆದು ಸಕ್ಸಸ್ಫುಲ್ ಆಗಿ ಪಾಸ್ ಆದಂಥ ಹುಡುಗರಿಗೆ 1 ಇಯರ್ ಟ್ರೇಡ್ ಇದ್ದರೆ Level 4 ಅಂತ, 2 ವರ್ಷದ ಟ್ರೇಡ್ಗಳಿದ್ದರೆ Level 5 ಅಂತೇಳಿ ಒಂದು NSQF Level 5 NSQF Level 4ನ ಒಂದು ಸರ್ಟಿಫಿಕೇಟ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ಗಳು. ಬಟ್ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರೆಕಗ್ನೈಸ್ ಆಗ್ತಕ್ಕಂಥದ್ದು. ಒಂದು ಒಂದೇ ಮಾತಿನಲ್ಲಿ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಈ Level 4 and Level 5 ಅಂತ ಹೇಳಿದ್ರೆ ಓವರಾಲ್ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಈ ದೇಶದಲ್ಲಿ ಇನ್ಯಾವುದೋ ದೇಶದಲ್ಲಿ ಹೋದರೂ ಕೂಡ ಈ ಸರ್ಟಿಫಿಕೇಟ್ಗೆ ಒಳ್ಳೆ ವ್ಯಾಲ್ಯೂನೇ ಇರ್ತದೆ. ಹಾಗಾದರೆ Level 4 Level 5 ಅನ್ನೋದು, ಹಾಗಾದರೆ Level 1 2 3 ಯಾವುದು ಅಂತ ನೋಡೋಣ. ಸೊ ಆವಾಗ ಗೊತ್ತಾಗುತ್ತೆ ನಿಮಗೆ ಈ ಸರ್ಟಿಫಿಕೇಟ್ನ ವ್ಯಾಲ್ಯೂ ಏನು ಅನ್ನೋದು. Level 1ನಲ್ಲಿ ಯಾವುದು ಬರುತ್ತಪ್ಪ ಅಂತ ಹೇಳಿದ್ರೆ, ಏನು ನಮ್ಮ CBSE ಬೇಸ್ 9th ಕ್ಲಾಸ್ ಪಾಸ್ ಆಗ್ತವೆ ಅಂದರೆ, CBSEಯಲ್ಲಿ ನೋಡಿ ಕೇಳ್ಕೊಳ್ಳಿ, CBSEಯಲ್ಲಿ 9th ಪಾಸ್ ಆದರೆ ಅವರು NSQF Level 1 ಆಗ್ತಾರೆ. ಅದೇ ರೀತಿಯಲ್ಲಿ CBSEನಲ್ಲಿ 10th ಪಾಸ್ ಆದರೆ NSQF Level 2 ಆಗ್ತಾರೆ. ಅದೇ CBSEನಲ್ಲಿ CBSE ಸಿಲೆಬಸ್ನಲ್ಲಿ ಫಸ್ಟ್ PUC ಪಾಸ್ ಆದರೆ ಅವರಿಗೆ Level 3 ಆಗುತ್ತೆ. ಅದೇ CBSE ಇದರಲ್ಲಿ ಪ್ಯಾಟರ್ನಲ್ಲಿ CBSE ಸಿಲೆಬಸ್ಸಲ್ಲಿ ಸೆಕೆಂಡ್ PUC ಪಾಸ್ ಆದವರಿಗೂ ಕೂಡ Level 4 ಸಿಗುತ್ತೆ. ಸೊ ಹಾಗಾದರೆ ಇಲ್ಲಿ ಯೋಚನೆ ಮಾಡಿದರೆ ITIನಲ್ಲಿರ್ತಕ್ಕಂಥ 1 ವರ್ಷದ ಕೋರ್ಸಿನವರು
ಲೆವೆಲ್ 4 ಸರ್ಟಿಫಿಕೇಟ್ ತೊಗೊಳ್ತಾರೆ. ಸಿ ಬಿ ಎಸ್ ಸಿನಲ್ಲಿ ಸೆಕೆಂಡ್ ಪಿ ಯು ಸಿ ಪಾಸ್ ಆದವರೆಗೂ ಕೂಡ ಲೆವೆಲ್ 4, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವೆರಡೂ ಸರ್ಟಿಫಿಕೇಟ್ನ ವ್ಯಾಲ್ಯೂ ಒಂದೇ ಆಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಜೊತೆಯಲ್ಲಿ ಹಾಗಾದರೆ ಲೆವೆಲ್ 5 ಅಂದರೆ ಇನ್ನೂ ಒಂದು ಸ್ಟೆಪ್ ಮೇಲೆ ಇದೆ. ಹಾಗಾದರೆ ನಮಗಲ್ಲಿ ಸಿ ಬಿ ಎಸ್ ಸಿ ಸೆಕೆಂಡ್ ಪಿ ಯು ಕ್ವಾಲಿಫಿಕೇಷನ್ಗಿರ್ತಕ್ಕಂಥ ವ್ಯಾಲ್ಯೂಗಿಂತನೂ ಐ ಟಿ ಐನ 2 ವರ್ಷದ ಕೋರ್ಸ್ಗಿರ್ತಕ್ಕಂಥ ಲೆವೆಲ್ 5 ಎನ್ ಎಸ್ ಕ್ಯೂ ಎಫ್ ಸರ್ಟಿಫಿಕೇಟ್ಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ ಅಂತೇಳಿ ಇದರ ಅರ್ಥ ಕೊಡ್ತದೆ ಇಲ್ಲಿ. ಸೊ ಅದ್ರ ಬಗ್ಗೆ ನೀವು ತಿಳ್ಕೋಬೋದಾಗಿದೆ. ಎನ್ ಎಸ್ ಡಿ ಸಿ ಇವೆಲ್ಲ ಇದರೊಳಗಡೆ ಒಂದು ವೆಬ್ಸೈಟಲ್ಲಿ ಎನ್ ಎಸ್ ಕ್ಯೂ ಎಫ್ ಬಗ್ಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ತಿಳ್ಕೋಬೋದು ಏನಿದು ಎನ್ ಎಸ್ ಕ್ಯೂ ಎಫ್. ನ್ಯಾಷನಲ್ ವೈಸ್ ಅಷ್ಟೇ ಅಲ್ಲ, ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಕ್ವಾಲಿಫಿಕೇಷನ್ ಲೆವೆಲನ್ನು ಮೇಜರ್ ಮಾಡ್ತಕ್ಕಂಥದ್ದಾಗಿದೆ ಇದು. ಸೊ ಅಂಥ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ವಾಲಿಫಿಕೇಷನ್ ಲೆವೆಲನ್ನು ಮೆಜರ್ ಮಾಡ್ತಕ್ಕಂಥದ್ರಲ್ಲಿ ಪ್ರಪ್ರಥಮವಾಗಿ ನಮ್ಮ ದೇಶದಲ್ಲಿ ಐ ಟಿ ಐ ಈ ಥರದ ಒಂದು ಎನ್ ಎಸ್ ಕ್ಯೂ ಎಫ್ ಅಂದರೆ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ವರ್ಕ್ನ ಅಡಿಯಲ್ಲಿ ಇರ್ತಕ್ಕಂಥ ಒಂದು ಸರ್ಟಿಫಿಕೇಟನ್ನು ಗೆಟ್ ಮಾಡೋದಕ್ಕೆ ಮೊದಲನೇ ಹೆಜ್ಜೆ ಇಟ್ಟಿರೋದೇ ಈ ಐ ಟಿ ಐಗಳು ಅಂತ ಹೇಳೋದಕ್ಕೆ ಹೆಮ್ಮೆ ಪಡಬೇಕು ನಾವು. ಇನ್ನು ಯಾವುದೇ ನಮ್ಮ ಇಂಡಿಯಾದಲ್ಲಿ ಇನ್ನು ಯಾವುದೇ ಎಜುಕೇಷನ್ ಸಿಸ್ಟಮ್ಗೂ ಕೂಡ ಇನ್ನೂ ಎನ್ ಎಸ್ ಕ್ಯೂ ಎಫ್ ಫ್ರೇಮ್ವರ್ಕ್ನಲ್ಲಿ ಅಂದರೆ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ವರ್ಕ್ನಲ್ಲಿ ಬರ್ತಕ್ಕಂಥ ಲೆವೆಲ್ ವೈಸ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟನ್ನು ನೀಡ್ತಾ ಇಲ್ಲ. ಹಾಗಂತೇಳಿ ನೀಡಬಾರ್ದು ಅಂತ ಇಲ್ಲ, ಅವರೂ ಕೂಡ ಈ ಒಂದು ಎನ್ ಎಸ್ ಕ್ಯೂ ಎಫ್ ಲೆವೆಲಲ್ಲಿ ಸೇರ್ಬೋದಾಗಿದೆ. ಯಾರು ಇವನ್ ಡಿಪ್ಲೊಮಾ ಇರ್ಬೋದು, ಇಂಜಿನಿಯರಿಂಗ್, ಪ್ರತಿಯೊಂದು ಕೂಡ ಎನ್ ಎಸ್ ಕ್ಯೂ ಎಫ್ ಅಂಡರ್ನಲ್ಲಿ ಸೇರೋದಕ್ಕೆ ಅವಕಾಶ ಇದೆ. ಸೊ ಹಾಗಾದರೆ ಈಗ ಆಲ್ರೆಡಿ ನಾವು ಐ ಟಿ ಐಗಳು ಈ ಒಂದು ಎನ್ ಎಸ್ ಕ್ಯೂ ಎಫ್ ಇದಕ್ಕೆ ಲೆವೆಲ್ ವೈಸ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ತೊಗೊಳೋದ್ರಲ್ಲಿ ಸೇರಿ ಆಗಿದೆ ಎಂದೇ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರವೇ ಇದು. ಸೊ ನಮ್ಮ ಸರ್ಟಿಫಿಕೇಟ್ಗೆ ಬೇರೆ ದೇಶದಲ್ಲಿ ಒಂದು ಒಳ್ಳೆ ವ್ಯಾಲ್ಯೂ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸೊ ಇದು ನಾನು ನಿಮಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಫ್ಟರ್ ಫಿನಿಷಿಂಗ್ ಇನ್ಸ್ಟ್ರಕ್ಷನಲ್ ಟ್ರೈನಿಂಗ್ ವಿತ್ ಎನ್ ಟಿ ಸಿ ಸರ್ಟಿಫಿಕೇಟ್. ಸೊ ಇನ್ನೂ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ ಲೆವೆಲ್ 6ಅಲ್ಲಿ ನಮ್ಮಲ್ಲಿ ಡಿಪ್ಲೊಮೊ ಆಗುತ್ತೆ, ಡಿಪ್ಲೊಮೋ ಲೆವೆಲ್ 6 ಆಗುತ್ತೆ. ಅದೇ ರೀತಿ ನಮ್ಮ ಈ ಐ ಟಿ ಐ ಮಾಡಿದ್ಮೇಲೆ ಒಂದು ಸಿ ಐ ಟಿ ಎಸ್ ಟ್ರೈನಿಂಗ್ ಅಂತ ಒಂದು ಬರುತ್ತೆ, ಅದನ್ನು ಮಾಡಿದರೂ ಕೂಡ ಲೆವೆಲ್ 6ಸೇ, ಡಿಪ್ಲೊಮೋನೂ ಕೂಡ ಲೆವೆಲ್ 6 ಆಗುತ್ತೆ. ಹಾಗೆಯೇ ಇಂಜಿನಿಯರಿಂಗ್ ಏನು ಬರುತ್ತೆ ಅದು ಲೆವೆಲ್ 7 ಆಗುತ್ತೆ. ಇದು ನಿಮ್ಮ ನೆನಪಿರಲಿ, ಇಂಜಿನಿಯರಿಂಗ್ ಅನ್ನೋದು ಲೆವೆಲ್ 7. ಹಾಗಾದರೆ ನಾವು ಲೆವೆಲ್ 4 ಆ್ಯಂಡ್ 5ನಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಕ್ವಾಲಿಫಿಕೇಷನ್ ಲೆವೆಲಲ್ಲಿ ನಮಗೊಂದು ಒಳ್ಳೆ ಲೆವೆಲಲ್ಲಿ ಇದೆ ಐ ಟಿ ಐ ಸರ್ಟಿಫಿಕೇಟ್ ಅನ್ನೋದನ್ನು ನೀವಿಲ್ಲಿ ಮನಗಾಣಬೇಕಾಗಿದೆ. ಸೊ ಆಫ್ಟರ್ ಫಿನಿಷಿಂಗ್ ಇನ್ಸ್ಟ್ರಕ್ಷನಲ್ ಟ್ರೈನಿಂಗ್ ವಿತ್ ಎನ್ ಟಿ ಸಿ ಸರ್ಟಿಫಿಕೇಟ್ ದೇ ಹ್ಯಾವ್ ಟು ಅಂಡರ್ಗೋ ಅಪ್ರೆಂಟಿಶಿಪ್ ಟ್ರೈನಿಂಗ್ ಎ ಟಿ ಎಸ್ ಅಂತ ಹೇಳ್ತೀವಿ, ಅಪ್ರೆಂಟಿಶಿಪ್ ಟ್ರೈನಿಂಗ್ ಸ್ಕೀಮ್ ಅಂಡರ್ನಲ್ಲಿ ಮತ್ತೆ 1 ಇಯರ್ ಫಾರ್ 1 ಆರ್ 2 ಇಯರ್ಸ್ ಇನ್ ರೆಸ್ಪೆಕ್ಟಿವ್ ಟ್ರೇಡ್ಸ್ ಅಂಡರ್ ದಿ ಅಪ್ರೆಂಟಿಶಿಪ್ ಆ್ಯಕ್ಟ್ 1961 ಇನ್ ವೇರಿಯಸ್ ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟ್ ಎಸ್ಟಾಬ್ಲಿಷ್ಮೆಂಟ್ಸ್ ವಿತ್ ಸ್ಟೈಪೆಂಡ್. ಸೊ ನೋಡಿ ಇಲ್ಲಿ ಐ ಟಿ ಐ ಮುಗಿದ ಮೇಲೆ 1 ವರ್ಷದ ಕೋರ್ಸ್ನವರಿಗೆ 2 ವರ್ಷ, 2 ವರ್ಷದ ಕೋರ್ಸ್ನವರಿಗೆ 1 ವರ್ಷ ಆ್ಯಸ್ ಪರ್ ಅಪ್ರೆಂಟಿಶಿಪ್ ಆ್ಯಕ್ಟ್ 1961 ಪ್ರಕಾರ ಏನು ನಮ್ಮ ಕಂಪನಿಗಳಿದ್ದಾವೆ, ಎಸ್ಟಾಬ್ಲಿಷ್ಗಳಿದ್ದಾವೆ, ಅದು ಪ್ರೈವೇಟ್ ಇರ್ಬೋದು ಗೌರ್ಮೆಂಟ್ಗಳಿರ್ಬೋದು, ಆ ಎಸ್ಟಾಬ್ಲಿಷ್ಗಳಲ್ಲಿ, ಆ ಫ್ಯಾಕ್ಟ್ರೀಸ್ಗಳಲ್ಲಿ, ಆ ಇಂಡಸ್ಟ್ರೀಸ್ಗಳಲ್ಲಿ ಈ ಅಪ್ರೆಂಟಿಶಿಪ್ ಟ್ರೈನಿಂಗ್ಸ್ ಅನ್ನು ಮತ್ತೆ ನೀಡಲಾಗ್ತದೆ. ಅಲ್ಲಿ ವಿತ್ ಸ್ಟೈಫಂಡ್, ಅವರು ಸ್ಟೈಫಂಡ್ ಕೂಡ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಆ ಸಂದರ್ಭದಲ್ಲಿ 8-10 ಸಾವಿರ ಸ್ಟೈಫಂಡ್ ಕೂಡ ಸಿಗುತ್ತೆ ವಿದ್ಯಾರ್ಥಿಗಳಿಗೆ. 1 ವರ್ಷ ಏನು 2 ವರ್ಷದ ಕೋರ್ಸ್ನಿಂದಿದ್ದವರಿಗೆ 1 ವರ್ಷದ ಟ್ರೈನಿಂಗ್ ಮುಗಿಸಿದ್ರೆ, ಅಥವಾ 1 ವರ್ಷದ ಕೋರ್ಸ್ ಇದ್ದವರು ಐ ಟಿ ಐನಲ್ಲಿ 2 ವರ್ಷ ಎ ಟಿ ಎಸ್ ಅನ್ನು ಮಾಡ್ಬೋದಾಗಿದೆ ಇಲ್ಲಿ. ಇದನ್ನು ಕೂಡ ನೀವು ತಿಳ್ಕೋಬೇಕು. ಆ್ಯಟ್ ದ ಎಂಡ್ ಆಫ್ ದ ಅಪ್ರೆಂಟಿಶಿಪ್ ಟ್ರೈನಿಂಗ್ ಆಲ್ ಇಂಡಿಯಾ ಅಪ್ರೆಂಟಿಶಿಪ್ ಟೆಸ್ಟ್ ವಿಲ್ ಬಿ ಕಂಡಕ್ಟೆಡ್. ಇಲ್ಲೂ ಕೂಡ ಅದೇನು 1 ವರ್ಷ 2 ವರ್ಷದ ಅಪ್ರೆಂಟಿಶಿಪ್ ಕೋರ್ಸ್ ಇರ್ತದೆ ಅದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಇಲ್ಲೂ ಕೂಡ ಎಕ್ಸಾಮ್ ಕೊಡ್ತಾರೆ, ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅದು ಕೂಡ ಆಲ್ ಇಂಡಿಯಾ ಅಪ್ರೆಂಟಿಶಿಪ್ ಟೆಸ್ಟ್ ಆಗಿದೆ. ಐ ಟಿ ಐ ಕೂಡ ಆಲ್ ಇಂಡಿಯಾ ಟ್ರೇಡ್ ಟೆಸ್ಟ್. ಇಡೀ ಇಂಡಿಯಾಗೆ ಒಂದೇ ಥರದ ಕ್ವಶನ್ ಪೇಪರ್ ಪ್ಯಾಟರ್ನ್ ಇರುತ್ತೆ ನೋಡಿ. ಈಗ ಇದನ್ನು ನೀವು ಗಮನಿಸಬೇಕು, ಸ್ಟೇಟ್ ಲೆವೆಲಲ್ಲ, ಇಡೀ ಇಂಡಿಯಾಗೆ ಒಂದು ಟ್ರೇಡಿಗೆ ಎಲೆಕ್ಟ್ರಿಷಿಯನ್ ತೇರಿ ಆಲ್ ಓವರ್ ಇಂಡಿಯಾ ಒಂದೇ ಪೇಪರ್. ಹಾಗೆ ಅಪ್ರೆಂಟಿಶಿಪ್ಪಲ್ಲೂ ಕೂಡ ಆಲ್ ಇಂಡಿಯಾ ಟ್ರೇಡ್ ಟೆಸ್ಟೇ ಇದು. ಇದು ಸ್ಟೇಟ್ ಲೆವೆಲ್ ಅಲ್ಲ, ಆಲ್ ಇಂಡಿಯಾ ಟ್ರೇಡ್ ಟೆಸ್ಟ್ ಅಂತ ಅದಕ್ಕೆ ಹೇಳೋದು ಇದು. ಸೊ ತುಂಬಾ ಒಂದು ವ್ಯಾಲ್ಯೂಯಬಲ್ ಕೋರ್ಸ್ ಆಗಿದೆ, ಇದರಲ್ಲಿ ಎರಡು ಮಾತಿಲ್ಲ, ಐ ಟಿ ಐಗಳು ವ್ಯಾಲ್ಯೂಯಬಲ್ ಕೋರ್ಸ್ ಅನ್ನೋದಕ್ಕೆ. ಸೊ ದೆನ್ ಆ ರೀತಿಯಾಗಿರ್ತಕ್ಕಂಥ ಒಂದು ಅಪ್ರೆಂಟಿಶಿಪ್ ಸರ್ಟಿಫಿಕೇಟ್ ಕೂಡ ನಾವಿಲ್ಲಿ ಗೆಟ್ ಮಾಡ್ಬೋದು, ವಿಲ್ ಬಿ ಇಶ್ಯೂರ್ಡ್. ದೇ ಕ್ಯಾನ್ ಗೆಟ್ ಜಾಬ್ ಅಪಾರ್ಚುನಿಟೀಸ್ ಇನ್ ಪ್ರೈವೇಟ್ ಆರ್ ಗೌರ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಇನ್ ಇಂಡಿಯಾ ಆ್ಯಂಡ್ ಅಬ್ರಾಡ್. ಸೊ ಬೇರೆ ದೇಶದಲ್ಲಿಯೋ ಅಥವಾ ಇಂಡಿಯಾದಲ್ಲಿ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಈ ಥರದ ಸರ್ಟಿಫಿಕೇಟ್ ತೊಗೊಂಡವರಿಗೆ ಜಾಬ್ ಅಪಾರ್ಚುನಿಟೀಸ್ ಇದೆ. ಹಾಗೆ ದೇ ಕ್ಯಾನ್ ಸ್ಟಾರ್ಟ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಹೇಳ್ತೀವಿ, ಅವರು ಕೂಡ ಅವರೇ ಸ್ವಂತಕ್ಕೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸನ್ನೇ ಓಪನ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳನ್ನು, ಸರ್ವಿಸ್ ಸೆಕ್ಟರ್ಗಳನ್ನು ಅವರೇ ಓನಾಗಿ ನಡೆಸ್ಬೋದು.
ಜೊತೆನಲ್ಲಿ ಸಬ್ಸಿಡರಿ ಗೌರ್ಮೆಂಟ್ ಲೋನ್ ಕೂಡ ಇದೆ. ಸಬ್ಸಿಡಿ ರೂಪದಲ್ಲಿ ಗೌರ್ಮೆಂಟು ಲೋನನ್ನು ಕೂಡ ಕೊಡುತ್ತೆ. ಓನಾಗಿ ಜಾಬ್ ಮಾಡ್ತೀನಿ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತೀನಿ, ಇಂಡಸ್ಟ್ರಿ ಮಾಡ್ತೀನಿ ಅನ್ನೋಂಥನಿಗೆ ಒಂದು ಸಬ್ಸಿಡಿ ಲೋನ್ ಕೂಡ ಅವೈಲೇಬಲ್ ಇರ್ತದೆ ಐ ಟಿ ಐ ಪಾಸ್ ಆಗಿರ್ತಕ್ಕಂಥ ಹುಡುಗರಿಗೆ. ಇದು ಕೂಡ ಒಂದು ನೀವು ತಿಳ್ಕೊಬೇಕಾಗಿರ್ತಕ್ಕಂಥ ಬಹುಮುಖ್ಯವಾದ ವಿಷಯ. ಇಲ್ಲಿ ಸಾಮಾನ್ಯವಾಗಿ ಆರ್ಗನೈಸೇಷನ್ ಸ್ಟ್ರಕ್ಚರ್ ಆಫ್ ಐ ಟಿ ಐಸ್ ಅಂದರೆ ಏನು, ಐ ಟಿ ಐ ಇನ್ಸ್ಟಿಟ್ಯೂಟ್ ಸಂಸ್ಥೆ ಅಂತ ಹೇಳ್ತೀವಿ, ಕಾಲೇಜ್ ಅಂತ ಏನು ಹೇಳ್ತೀರಿ, ಅಲ್ಲಿ ಬಂದರೆ ಒಂದು ಸ್ಟ್ರಕ್ಚರ್ ಇದೆ ಯಾವ ರೀತಿ ಇರ್ತದೆ. ಅಲ್ಲಿ ಒಬ್ಬರು ಪ್ರಿನ್ಸಿಪಲ್ ಹೆಡ್ ಆಫ್ ದಿ ಇನ್ಸ್ಟಿಟ್ಯೂಟ್ ಇರ್ತಾರೆ, ಹಾಗೆ ವೈಸ್ ಪ್ರಿನ್ಸಿಪಲ್ ಇರ್ತಾರೆ, ಟ್ರೈನಿಂಗ್ ಆಫೀಸರ್ಸ್ ಅಂತ ಇರ್ತಾರೆ, ಜೂನಿಯರ್ ಟ್ರೈನಿಂಗ್ ಆಫೀಸರ್ಸ್ ಅಂತ ಇರ್ತಾರೆ. ಹಾಗೆ ವೊಕೇಷನಲ್ ಇನ್ಸ್ಟ್ರಕ್ಟರ್ಸ್ ಅಂದರೆ ವರ್ಕ್ಶಾಪ್ ಕ್ಯಾಲ್ಕುಲೇಷನ್ ಮತ್ತು ಇಂಜಿನಿಯರಿಂಗ್ ಡ್ರಾಯಿಂಗ್ ಎಂಪ್ಲಾಯಬಿಲಿಟಿ ಸ್ಕಿಲ್ ಈ ಥರದ್ದನ್ನು ಬೋಧನೆ ಮಾಡ್ತಕ್ಕಂಥ ಇನ್ಸ್ಟ್ರಕ್ಟರ್ಸ್ಗಳಿರ್ತಾರೆ. ಜೊತೆಯಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಇರ್ತದೆ, ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇರ್ತಾರೆ, ಆಮೇಲೆ ಆಫೀಸ್ ಸೂಪರಿಂಟೆಂಟ್ ಅಂತ ಇರ್ತಾರೆ, ಎಫ್ ಡಿ ಐ ಇರ್ತಾರೆ, ಎಸ್ ಡಿ ಐ ಇರ್ತಾರೆ, ಡಿ ಗ್ರೂಪ್ ಇರ್ತದೆ, ಸ್ಟೋರ್ ಕೀಪರ್ಸ್ ಇರ್ತಾರೆ. ಇನ್ನೂ ಕೆಲವೊಂದು ಐ ಟಿ ಐಗಳಲ್ಲಿ ಹಾಸ್ಟೆಲ್ ಇರ್ತದೆ, ಹಾಸ್ಟೆಲ್ನಲ್ಲಿ ಹಾಸ್ಟೆಲ್ ಸೂಪರಿಂಟೆಂಟಿಂದ ಹಿಡಿದು ಲೈಬ್ರರಿಯನ್ನಿಂದ ಹಿಡಿದು ಈ ಥರದ್ದು ಎಲ್ಲ ವ್ಯವಸ್ಥಿತವಾದಂಥ ಸಿಸ್ಟಮ್ಯಾಟಿಕ್ ಸಂಸ್ಥೆ ಇದು. ಸೊ ಇಂಥ ಒಂದು ಸಂಸ್ಥೆಯಲ್ಲಿ ನೀವು ಹತ್ತು ಹಲವು ರೀತಿಯಲ್ಲಿ ಸ್ಕಿಲ್ಗಳನ್ನು ಕಲಿತು ದೇಶದಲ್ಲದೆ ವಿದೇಶಗಳಲ್ಲೂ ಕೂಡ ನೀವು ನಿಮ್ಮ ಸರ್ಟಿಫಿಕೇಟ್ಗೆ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ. ಸೊ ಅದನ್ನು ಬಳಸ್ಕೊಳ್ತೀರಾ ಅಂತ ಹೇಳ್ತಾ, ಸೊ ಎಲ್ಲ ಪೋಷಕರಿಗೆ ಒಂದು ಕಿವಿ ಮಾತು ಏನಪ್ಪ ಅಂದರೆ, ನಿಮ್ಮ ಮಕ್ಕಳನ್ನು ಐ ಟಿ ಐಗೆ ಸೇರಿಸೋದ್ರಿಂದ ಅವರಿಗೆ ಒಂದು ಉತ್ತಮ ಭವಿಷ್ಯ ಖಂಡಿತ ಇದೆ. ಸೊ ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ಆದಷ್ಟು ಐ ಟಿ ಐಗಳಲ್ಲಿ ತರಬೇತಿ ಪಡಿಸಿ ಒಳ್ಳೆಯ ಸ್ಕಿಲ್ ಅಂದರೆ ಕೌಶಲ್ಯ ಭರಿತ ವಿದ್ಯಾರ್ಥಿಗಳನ್ನಾಗಿ ನಾವು ಮಾಡ್ತೀವಿ. ಸೊ ಹಾಗಳ್ತಾ ಅವ್ರನ್ನ ಒಂದು ಒಳ್ಳೆ ಜೀವನದಲ್ಲಿ ಒಂದು ಒಳ್ಳೆ ಅಂದರೆ ಸ್ವಂತ ಕಾಲು ಅವರ ಸ್ವಂತ ಕಾಲ ಮೇಲೆ ಅವರು ತಮ್ಮ ಸ್ವಂತ ಉದ್ಯೋಗದಲ್ಲಿ ಅವ್ರು ಬೆಳೆಯುವ ಅಂತ ಒಂದು ಮಟ್ಟಕ್ಕೆ ಬೆಳೆಸ್ತೀವಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಈ ಒಂದು ಐ ಟಿ ಐಗಳ ಬಗ್ಗೆ ನೀವು ಎಷ್ಟು ತಿಳ್ಕೊಳ್ತೀರೋ ಅಷ್ಟು ನೀವು ಇದರಲ್ಲಿ ಆಸಕ್ತಿಯನ್ನು ಹೊಂದಿರ, ಖಂಡಿತ ನಿಮಗೆ ಇದು ಇಷ್ಟನೂ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಈ ಕ್ಲಾಸನ್ನು ಮುಗಿಸ್ತೀನಿ. ಮುಂದಿನ ಕ್ಲಾಸಲ್ಲಿ ಸ್ಕೋಪ್ ಆಫ್ ದಿ ಎಲೆಕ್ಟ್ರಿಷಿಯನ್ ಟ್ರೇಡ್, ಪರ್ಟಿಕ್ಯುಲರ್ಲಿ ಎಲೆಕ್ಟ್ರಿಷಿಯನ್ ಟ್ರೇಡನ್ನು ಮಾಡೋದ್ರಿಂದ ಏನು ಎಲ್ಲ ಸ್ಕೋಪ್ಗಳಿದ್ದಾವೆ, ಏನೆಲ್ಲ ಜಾಬ್ ಅಪರ್ಚುನಿಟೀಸ್ ಇದೆ, ನೀವು ಏನೇನೆಲ್ಲ ಕಲಿತೀರಾ ಇಲ್ಲಿ. ಸೊ ಐ ಟಿ ಐ 2 ವರ್ಷ ಸಂಪೂರ್ಣ ಮುಗಿಯೋದ್ರೊಳಗೆ ನೀವು ಏನೇನೆಲ್ಲ ವಿಷಯಗಳನ್ನು ತಿಳ್ಕೋಬೋದು, ನೀವು ಮುಂದೆ ಭವಿಷ್ಯದಲ್ಲಿ ಏನು ಮಾಡ್ಬೋದು ಅನ್ನೋವಂಥದ್ದು ನಾನು ನಿಮಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ ಅದ್ರ ಮುಖಾಂತರ. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಹ್ಯಾವ್ ಎ ನೈಸ್ ಡೇ.